वेलकम टू डिजिटल प्लेटफॉर्म ऑफ लर्निंग मैनेजमेंट सिस्टम बाय डिपार्टमेंट ऑफ कॉलेजिएट एंड टेक्निकल एजुकेशन। वी आर हैंडलिंग द सब्जेक्ट सॉफ्टवेयर इंजीनियरिंग एंड इन टुडे वी आर आई एम हैंडलिंग यूनिट 3 एंड सेशन 6। सो बिफोर गोइंग टू सेशन 6 वी विल हैव अ ब्रीफ रिकैप ऑफ सेशन 5। ओके, इन द प्रीवियस सेशन वी सॉ how to plan a software projects. Okay, we saw basic introduction of how to plan a project, what are the quality or what are the attributes or what are the goals on which software planning depends, and even we saw what is the need to improve the project management. Means we saw how if we improve the project management, how it will help in overall software project, and even we saw some of the inputs of planning activities, and even I think there were two inputs for planning activity and two outputs for planning activity. So this was a brief recap of the previous session. So now we'll go for session 5 and we'll try to see what are the contents of this particular session. Okay. In this session, we'll have an introduction to effort estimation, and we will see a top-down effort estimation approach using the constructive cost model as an example. We'll see what is top down effort estimation, and we'll take an example as a COCOMO as a example. COCOMO means constructive cost model, and we will have some multiple choice question, and then we'll see the references. So we'll start with effort estimation. Okay. What is effort estimation? Effort estimate is a key to planning, because schedule, cost, resources depend on it. Okay. So what is trying to say here is that effort estimation is very important, because all these your schedule of software project, cost of software project, resources which are used in your software projects, all depend on the effort estimation. And the effort estimation ಮಾಡೋದ್ರಿಂದ ನಮಗೆ ಪ್ರಾಪರ್ ಪ್ರಾಜೆಕ್ಟ್ ಶೆಡ್ಯೂಲಿಂಗ್ ಮಾಡ್ಬೋದು. ಓಕೆ, ಆಮೇಲೆ ಅದರದ್ದು ಕಾಸ್ಟ್ ಡಿಸೈಡ್ ಮಾಡ್ಬೋದು, ಪ್ಲಸ್ ಏನೇನು ರಿಸೋರ್ಸಸ್ ಬೇಕಾಗುತ್ತೆ ಅಂತ ಅದನ್ನು ಕೂಡ ಡಿಸೈಡ್ ಮಾಡ್ಬೋದು ಯೂಸಿಂಗ್ ಪ್ರಾಪರ್ ಎಫರ್ಟ್ ಎಸ್ಟಿಮೇಷನ್. ಓಕೆ, ಮೆನಿ ಪ್ರಾಬ್ಲಮ್ಸ್ ಇನ್ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಬಿಕಾಸ್ ಆಫ್ ಇಂಪ್ರಾಪರ್ ಎಸ್ಟಿಮೇಷನ್. ಸೊ ಇಲ್ಲೇನಂದ್ರೆ ಇಫ್ ವಿ ಡೂ ಇಂಪ್ರಾಪರ್ ಎಸ್ಟಿಮೇಷನ್ ಅಂದ್ರೆ ಎಸ್ಟಿಮೇಷನ್ ಏನಾದರೂ ರಾಂಗ್ ಮಾಡಿದ್ರೆ ನಾವು, ಓಕೆ, ಏನಾಗುತ್ತೆ, ದೇರ್ ವಿಲ್ ಬಿ ಲಾಟ್ ಆಫ್ ಪ್ರಾಬ್ಲಮ್ಸ್ ಡ್ಯೂರಿಂಗ್ ಯುವರ್ ಆಕ್ಚುಯಲ್ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್. ಸೊ ನೀವು ಪ್ರಾಜೆಕ್ಟ್ ನಡೆಯುವ ಮುಂದೆ ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ ಜಸ್ಟ್ ಬಿಕಾಸ್ ಆಫ್ ಇಂಪ್ರಾಪರ್ ಎಸ್ಟಿಮೇಷನ್. ಸೊ ಗುಡ್ ಎಫರ್ಟ್ ಎಸ್ಟಿಮೇಷನ್ ಇಸ್ ವೆರಿ ಇಂಪಾರ್ಟೆಂಟ್. ಸೊ ಅರ್ಲಿ ಎಸ್ಟಿಮೇಟ್ಸ್ ಆರ್ ಮೋರ್ ಲೈಕ್ಲಿ ಟು ಬಿ ಇನ್ಎಕ್ಯುರೇಟ್ ದ್ಯಾನ್ ಲೇಟರ್ ಬಿಕಾಸ್ ಆಫ್ ಅನ್ಸರ್ಟನಿಟೀಸ್ ಅಟ್ ದ ಸ್ಟಾರ್ಟ್. ಓಕೆ, ಸೊ ನಾವು ಎಸ್ಟಿಮೇಟ್ ಮಾಡ್ಬೇಕಂತ ಹೇಳಿ ತುಂಬಾ ಬೇಗನೆ ಎಸ್ಟಿಮೇಟ್ ಮಾಡೋದು ಏನಾಗುತ್ತೆ, ಅದರಿಂದ ಏನಾಗುತ್ತೆ, ದೇರ್ ವಿಲ್ ಬಿ ಸಮ್ ಇನ್ಎಕ್ಯುರೇಸಿಸ್, ಅಂದ್ರೆ ಆ ಎಸ್ಟಿಮೇಷನ್ ಕೆನಾಟ್ ಬಿ ದಟ್ ಮಚ್ ಎಕ್ಯುರೇಟ್. ಓಕೆ, ವೈ? ಬಿಕಾಸ್ ನಿಮ್ಮ ಮುಂದೆ ಬರೋ ಅನ್ಸರ್ಟನಿಟೀಸ್ ಬಗ್ಗೆ ನಮಗೆ ಗೊತ್ತಿರಲ್ಲ. ಓಕೆ, ಸೊ ವಿತೌಟ್ ನೋಯಿಂಗ್ ಲಾಟ್ ಆಫ್ ಅನ್ಸರ್ಟನಿಟೀಸ್ ವಿ ಕೆನಾಟ್ ಡಿಸೈಡ್ ಅರ್ಲಿ ಎಸ್ಟಿಮೇಟ್. ಸೊ ಎಸ್ಟಿಮೇಷನ್ ಬಹಳ ಬೇಗನೆ ಮಾಡೋದ್ರಾಗೂ ಏನು ಅರ್ಥ ಇಲ್ಲ. ಸೊ ಎಸ್ಟಿಮೇಟ್ ಶುಡ್ ಬಿ ವಿ ಶುಡ್ ಸ್ಟಾರ್ಟ್ ಅಟ್ ದ ಸ್ಟಾರ್ಟಿಂಗ್ ಅಂಡ್ ಲೇಟರ್ ವಿ ಶುಡ್ ಬಿ ಕಂಟಿನ್ಯೂಯಿಂಗ್ ಡ್ಯೂರಿಂಗ್ ದ ಪ್ರಾಜೆಕ್ಟ್ ಆಲ್ಸೋ. ಓಕೆ, ಸೊ ವಿಲ್ ಗೋ ಫಾರ್ ನೆಕ್ಸ್ಟ್ ಪಾಯಿಂಟ್. ಇನ್ ಎಫರ್ಟ್ ಎಸ್ಟಿಮೇಷನ್ ಅ ಮಾಡೆಲ್ ಟ್ರೈಸ್ ಟು ಡಿಟರ್ಮೈನ್ ದ ಎಫರ್ಟ್ ಎಸ್ಟಿಮೇಟ್ ಫ್ರಮ್ ಸಮ್ ಪ್ಯಾರಾಮೀಟರ್ ವ್ಯಾಲ್ಯೂಸ್. ಓಕೆ, ದಿಸ್ ಲೈನ್ ಇಸ್ ಟೆಲಿಂಗ್ ದಟ್ ಇಫ್ ಯು ಟೇಕ್ ಸಮ್ ಮಾಡೆಲ್ ಫಾರ್ ಎಫರ್ಟ್ ಎಸ್ಟಿಮೇಷನ್, ಓಕೆ, ಸೊ ದಟ್ ಮಾಡೆಲ್ ವಿಲ್ ಟೇಕ್ ಸಮ್ ಪ್ಯಾರಾಮೀಟರ್ಸ್ ಟು ಆಕ್ಚುಲಿ ಮೆಜರ್ ದ ಎಸ್ಟಿಮೇಷನ್. ಸೊ ನಮಗೆ ಎಫರ್ಟ್ ಎಸ್ಟಿಮೇಟ್ ಮಾಡ್ಬೇಕಂದ್ರೆ ವಿ ರಿಕ್ವೈರ್ ಸಮ್ ಪ್ಯಾರಾಮೀಟರ್, ಸಮ್ ಟೈಮ್ಸ್ ವಿಲ್ ಟೇಕ್ ಸೈಜ್ ಎಸ್ ಅ ಪ್ಯಾರಾಮೀಟರ್, ಸಮ್ ಟೈಮ್ ವಿ ಕ್ಯಾನ್ ಟೇಕ್ ಕಾಸ್ಟ್ ಎಸ್ ಅ ಪ್ಯಾರಾಮೀಟರ್. ಓಕೆ, ಡಿಪೆಂಡಿಂಗ್ ಆನ್ ವಾಟ್ ಮಾಡೆಲ್ ವಿ ಆರ್ ಟ್ರೈಂಗ್ ಟು ಚೂಸ್ ವಿ ಕ್ಯಾನ್ ವಿಲ್ ಟೇಕ್ ಸಮ್ ಆಫ್ ದಿ ಪ್ಯಾರಾಮೀಟರ್ಸ್. ಓಕೆ, ಇನ್ ದಿಸ್ ಚಾಪ್ಟರ್ ವಿಲ್ ಟ್ರೈ ಟು ಲರ್ನ್ ಟೂ ಟೈಪ್ಸ್ ಆಫ್ ಮಾಡೆಲ್. ಒನ್ ಇಸ್ ಟಾಪ್ ಡೌನ್ ಎಸ್ಟಿಮೇಷನ್ ಅಪ್ರೋಚ್ ಅಂಡ್ ಅದರ್ ಇಸ್ ಬಾಟಮ್ ಅಪ್ ಎಸ್ಟಿಮೇಷನ್ ಅಪ್ರೋಚ್. ಓಕೆ, so in this particular session I will be handling top down estimation approach. In the next session we will see about a bottom up estimation approach. So what then, we'll go for top down estimation approach. Then what is it, what is top down estimation? Then it is a simple approach, estimate effort from size and productivity. So one of the simplest approach what we can choose for calculating effort is that top down approach, because
This will take using size and productivity, we will try to estimate the effort. And then naven maartivi illa ya parameters use maartivi, size matte productivity ni use maadkondo we will try to calculate the effort estimation. Okay, so namak size plays very important role here. Size and product both play very important role in top down approach. Okay, so if you want to do top down estimation, get the estimate of total size of the software. So this is just an estimation, okay, this cannot be accurate size. Okay, so initially what you should do, you should get the total size of the estimate of the total size of the software, then estimate project productivity using past data and project characteristics. Okay, so one thing madidre neevu ondu basic ondu initial estimate neevu maadkondri what edru estimate adu total size of the software. Next en maadbeku, we should estimate the productivity, project productivity. Yedarinde ni productivity ne heng measure maadtiri, based on past data and the project characteristics. Andre similar projects nodkondu matte aa past data nodkondu naven melabeku, we should try to estimate the project productivity. So now we got two parameters, one is size and another is productivity. Obtain the overall effort estimate from productivity and size estimate. So now idrinda enagutte namaku basic productivity gothaytu amele ad size gothaytu, so idrinda namaku overall the effort en martivi calculate martivi. First determine the total effort, then effort for components. Modalu en madbeku neevu ond total effort calculate maadi, next amele en madbeku, next take effort of every component and reliability mail on effort calculate maadi, availability mail on effort calculate maadi. So take all the components and calculate the effort for each component. So next what will happen, effort distribution data from similar project are used to estimate effort from different for different phases. Now in madtivile using effort distribution data namge ond enartha previous similar projects mele nam en martivi ond effort distribution data tagotivi. ಅದರಿಂದ ನಾವು ಮಾಡ್ತೀವಿ ಎವ್ರಿ ಫೇಸ್ಗೆ ವಿಲ್ ಟ್ರೈ ಟು ಕ್ಯಾಲ್ಕುಲೇಟ್ ದ ಎಫರ್ಟ್, ಅಂದ್ರೆ ಮುಂದೆ ಬರೋ ಡಿಫ್ರೆಂಟ್ ಫೇಸಸ್ಗೆ ವಿಲ್ ಟ್ರೈ ಟು ಕ್ಯಾಲ್ಕುಲೇಟ್ ದ, ಅಂದ್ರೆ ಕೋಡಿಂಗ್ ಫೇಸ್ ಆಗಲಿ ಟೆಸ್ಟಿಂಗ್ ಫೇಸ್ ಆಗಲಿ, ಫಾರ್ ಎವ್ರಿ ಫೇಸ್ ವಿಲ್ ಟ್ರೈ ಟು ಕ್ಯಾಲ್ಕುಲೇಟ್ ದ ಎಫರ್ಟ್ ಆರ್ ಎಸ್ಟಿಮೇಟ್ ದ ಎಫರ್ಟ್. ನೆಕ್ಸ್ಟ್, ಸೊ ವಿಲ್ ಸಿ ಬೇಸಿಕ್ ಅಪ್ರೋಚ್ ಆನ್ ವಾಟ್ ಆರ್ ದ ಫಾರ್ಮುಲಾಸ್ ಯೂಸ್ಡ್ ಇನ್ ದಿಸ್ ಟಾಪ್ ಡೌನ್ ಎಸ್ಟಿಮೇಷನ್ ಅಪ್ರೋಚ್. ಬೇಸಿಕ್ ಜನರಲ್ ಫಂಕ್ಷನ್ ಫಾರ್ ಡಿಟರ್ಮೈನಿಂಗ್ ಎಫರ್ಟ್ ಯೂಸಿಂಗ್ ಸೈಜ್ ಇಸ್, ಅಂದ್ರೆ ಸೈಜ್ ಯೂಸ್ ಮಾಡಿ ಒಂದು ಎಫರ್ಟ್ ಹೆಂಗ್ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ದಟ್ ವಿಲ್ ಬಿ ಎಫರ್ಟ್ ಇ ಈಕ್ವಲ್ ಟು ಎ ಇಂಟು ಸೈಜ್ ರೇಸ್ ಟು ಬಿ. ಓಕೆ, ಇಫ್ ಯು ಆರ್ ಟೇಕಿಂಗ್ ಓನ್ಲಿ, ನೌ ವಿ ಆರ್ ಟೇಕಿಂಗ್ ದ ಪ್ಯಾರಾಮೀಟರ್ ಏನಿದೆ ಇಲ್ಲಿ, ಓನ್ಲಿ ಸೈಜ್ ಇಸ್ ದ ಪ್ಯಾರಾಮೀಟರ್ ಹಿಯರ್. ಸೊ ಬೇಸ್ಡ್ ಆನ್ ಸೈಜ್ ಪ್ಯಾರಾಮೀಟರ್ ಐ ಆಮ್ ಕ್ಯಾಲ್ಕುಲೇಟಿಂಗ್ ದ ಎಫರ್ಟ್. ಓಕೆ, ದಿಸ್ ಇಸ್ ಜನರಲ್ ಫಾರ್ಮುಲಾ ಅನ್ಬೋದು, ಆರ್ ಇವನ್ ಜನರಲ್ ಫಂಕ್ಷನ್ ವಿಚ್ ಇಸ್ ಇ ಈಕ್ವಲ್ ಟು ಎ ಇಂಟು ಸೈಜ್ ರೇಸ್ ಟು ಬಿ. ವಾಟ್ ಈಸ್ ಇ ಹಿಯರ್? ಓಕೆ, ಸೊ ಇ ಈಸ್ ಇನ್ ಪರ್ಸನ್ ಮಂತ್. ಸೊ ನಿಮ್ಗೆ ಈಗೇನು ಎಫರ್ಟ್ ಸಿಗುತ್ತಲ್ಲ, ಆ ಎಫರ್ಟ್ ಎದರಲ್ಲಿ ಇರ್ತೇವಲ್ಲ, ಪರ್ಸನ್ ಮಂತ್ಸ್ ರಿಕ್ವೈರ್ಡ್ ಫಾರ್ ದ ಪ್ರಾಜೆಕ್ಟ್. ಅಂಡ್ ಸೈಜ್ ಅಲ್ಲಿ ಏನಿರುತ್ತೆ, ಸೈಜ್ ಈಸ್ ಇನ್ ಕೆಎಲ್ಓ ಸಿ, ಮೀನ್ಸ್ ಕಿಲೋ ಲೈನ್ಸ್ ಆಫ್ ಕೋಡ್. ಓಕೆ, ಫ್ರಾಮ್ ದ ಅಬ್ಸರ್ವೇಷನ್ ಆಫ್ ಅಬೌವ್ ಫಂಕ್ಷನ್ ವಿ ಕ್ಯಾನ್ ಸೇ ದಟ್ ಪ್ರೊಡಕ್ಟಿವಿಟಿ ಡಿಕ್ರೀಸಸ್ ವಿತ್ ಇನ್ಕ್ರೀಸ್ ಇನ್ ದ ಪ್ರಾಜೆಕ್ಟ್ ಸೈಜ್. ಓಕೆ, ನೋಡಿ, ಬಿಫೋರ್ ಗೋಯಿಂಗ್ ಟು ದಟ್ ಪಾಯಿಂಟ್ ವಿಲ್ ಸಿ ವಾಟ್ ಆರ್ ದಿಸ್ ಕಾನ್ಸ್ಟೆಂಟ್ ಎ ಅಂಡ್ ಬಿ. ಕಾನ್ಸ್ಟೆಂಟ್ ಎ ಅಂಡ್ ಬಿ ಆರ್ ಆಪ್ಟೇನ್ಡ್ ಟು ರಿಗ್ರೆಷನ್ ಅನಾಲಿಸಿಸ್ ಆಫ್ ಪಾಸ್ಟ್ ಪ್ರಾಜೆಕ್ಟ್ ಡಾಟಾ. ಸೊ ನೀವು ಇ ಅಂದ್ರೆ ಏನ್ ಗೊತ್ತಾಯ್ತು, ಇಸ್ ಇನ್ ಪರ್ಸನ್ ಮಂತ್ಸ್. ಓಕೆ, ನಮ್ ಟೋಟಲ್ ಆನ್ಸರ್ ಸಿಗೋದ್ರೊಳಗೆ ಎಫರ್ಟ್ ಎಸ್ಟಿಮೇಷನ್ ಸಿಗುತ್ತೆ, ಪರ್ಸನ್ ಮಂತ್ಸ್ ರಿಕ್ವೈರ್ಡ್. ಓಕೆ, ದಟ್ ಇಸ್ ದ ಎಫರ್ಟ್ ರಿಕ್ವೈರ್ಡ್. ನೆಕ್ಸ್ಟ್, ನಿಮ್ ಸೈಜ್ ಏನಂದ್ರೆ, ಸೈಜ್ ಇಸ್ ಇನ್ ಯುವರ್ ಕಿಲೋ ಲೈನ್ಸ್, ಮೀನ್ಸ್ ನಂಬರ್ ಆಫ್ ಲೈನ್ಸ್ ಆಫ್ ಕೋಡ್ ವಿಚ್ ಕ್ಯಾನ್ ಬಿ ಯೂಸ್ಡ್. ದಟ್ ಇಸ್ ಹೌ ವಿ ಆರ್ ಡಿಟರ್ಮೈನಿಂಗ್ ದ ಸೈಜ್. ದೆನ್ ವಾಟ್ ಆರ್ ದ ಕಾನ್ಸ್ಟೆಂಟ್ಸ್, ವಾಟ್ ಆರ್ ದಿಸ್ ಕಾನ್ಸ್ಟೆಂಟ್ ಎ ಅಂಡ್ ಬಿ? ದಿಸ್ ಎ ಅಂಡ್ ಬಿ ಆರ್ ಡಿಟರ್ಮೈನ್ಡ್ ಯೂಸಿಂಗ್ ರಿಗ್ರೆಷನ್ ಥ್ರೂ ರಿಗ್ರೆಷನ್ ಅನಾಲಿಸಿಸ್ ಆಫ್ ಪಾಸ್ಟ್ ಪ್ರಾಜೆಕ್ಟ್ ಡಾಟಾ. ಯೂಸಿಂಗ್ ಪಾಸ್ಟ್ ಪ್ರಾಜೆಕ್ಟ್ ಡಾಟಾ, ಅಪ್ಲೈಯಿಂಗ್ ರಿಗ್ರೆಷನ್ ಅನಾಲಿಸಿಸ್ ಆನ್ ದಟ್ ಪಾಸ್ಟ್ ಪ್ರಾಜೆಕ್ಟ್ ಡಾಟಾ. ನೋಡೋಣ, ಅಂದ್ರೆ ಪ್ರೀವಿಯಸ್ ಪ್ರಾಜೆಕ್ಟ್ ಡಾಟಾ ಇರುತ್ತಲ್ಲ, ಅದರ ಮೇಲೆ ನಾವೇನ್ ಮಾಡ್ತೀವಿ, ವಿಲ್ ಅಪ್ಲೈ ರಿಗ್ರೆಷನ್ ಅನಾಲಿಸಿಸ್ ಅಂಡ್ ದೆನ್ ಕ್ಯಾಲ್ಕುಲೇಟ್ ದ ವ್ಯಾಲ್ಯೂ ಆಫ್ ಕಾನ್ಸ್ಟೆಂಟ್ಸ್ ಎ ಅಂಡ್ ಬಿ. ಓಕೆ, ಸೊ ದೀಸ್ ಆರ್ ದ ವಾಟ್ ಪಾಯಿಂಟ್ಸ್, ಸೊ ದೀಸ್ ಆರ್ ದ ವೇರಿಯಬಲ್ಸ್ ವಿಚ್ ಆರ್ ಯೂಸ್ ಟು ಕ್ಯಾಲ್ಕುಲೇಟ್ ದ ಜನರಲ್ ಎಫರ್ಟ್. ಸೊ ಇದು ನೋಡಿ, ಇದನ್ನ ನಾವು ಈಗ ಫಂಕ್ಷನ್ ಇ ಈಕ್ವಲ್ ಟು ಎ ಇಂಟು ಸೈಜ್ ಟು ಬಿ ನೋಡಿದ ಮೇಲೆ ಏನಿರ್ಬೋದು, ಫ್ರಮ್ ಈ ಅಬ್ಸರ್ವೇಷನ್ ಏನ್ ಮಾಡ್ತೀವಿ ನೋಡ್ರಿ, ವಿ ಕ್ಯಾನ್ ಸೇ ದಟ್ ಪ್ರೊಡಕ್ಟಿವಿಟಿ ಡಿಕ್ರೀಸಸ್ ವಿತ್ ಇನ್ಕ್ರೀಸ್ ಇನ್ ಸೈಜ್ ಆಫ್ ಪ್ರಾಜೆಕ್ಟ್ ಸೈಜ್. ಸೊ ನಾವೇನ್ ಮಾಡ್ತೀನಿ, ಇಫ್ ಯು ಇನ್ಕ್ರೀಸ್ ದ ಈ, ಸೊ ಈ ಬೇಸ್ ಆನ್ ಈ ಫಾರ್ಮುಲಾ ಮೇಗೆ ನಾವು ಈ ಫಂಕ್ಷನ್ ಮ್ಯಾಗ ಏನ್ ಹೇಳ್ತೇವೆ ನೋಡಿ, ನೀವೇನಾದ್ರು ಪ್ರಾಜೆಕ್ಟ್ ಸೈಜ್ ಇನ್ಕ್ರೀಸ್ ಮಾಡಿದ್ರೆ, ಓಕೆ, ಏನಾಗುತ್ತೆ, ಓವರ್ ಆಲ್ ಪ್ರೊಡಕ್ಟಿವಿಟಿ ಡಿಕ್ರೀಸಸ್. ಸೊ ನಿಮ್ ಪ್ರೊಡಕ್ಟಿವಿಟಿ ಇನ್ಕ್ರೀಸ್ ಮಾಡ್ಬೇಕಂದ್ರೆ
what we should do? We should decrease the size of the project. So project size just doddagutte. So overall productivity enagutte decrease. So these are all inversely proportional, okay, because that A into size is to B. Okay, so this is the general function for determining effort, okay, which is used in a top down estimation approach. Okay, ಈಗ ನಾವು ಇಷ್ಟೊತ್ತು ನೋಡಿದ್ದು ಯಾವುದು ಜನರಲ್ ಅಪ್ರೋಚ್. ನಾವು ವಿಲ್ ಟೇಕ್ ಅನ್ ಎಕ್ಸಾಂಪಲ್ ವಿಚ್ ಇಸ್ ಕೊಕೊಮೋ, ಮೀನ್ಸ್ ಕನ್ಸ್ಟ್ರಕ್ಟಿವ್ ಕಾಸ್ಟ್ ಮಾಡಲ್. ಓಕೆ, ಇಟ್ ಈಸ್ ಅ ಕನ್ಸ್ಟ್ರಕ್ಟಿವ್ ಕಾಸ್ಟ್ ಮಾಡಲ್. ಸೊ ಇಲ್ಲೇನು, ಆಬ್ವಿಯಸ್ಲಿ ದಿಸ್ ಇಸ್ ದ ಎಕ್ಸಾಂಪಲ್ ಆಫ್ ಟಾಪ್ ಡೌನ್ ಅಪ್ರೋಚ್. ಸೊ ಬೇಸಿಕಲಿ ಯೂಸಸ್ ಸೈಜ್ ಬಟ್ ಲೇಟರ್ ಅಡ್ಜಸ್ಟ್ ಯೂಸಿಂಗ್ ಸಮ್ ಫ್ಯಾಕ್ಟರ್ಸ್ ಅಂಡ್ ದ ಪ್ರೊಸೀಜರ್ ಫಾರ್ ದಿಸ್ ಕೊಕೊಮೋ ಮಾಡಲ್ ಈಸ್. ಓಕೆ, ಅಂದ್ರೆ ಏನ್ ನೋಡಿ, ನಾವು ಇಲ್ಲಿ ಬೇಸಿಕಲಿ ಯೂಸ್ ಮಾಡೋ, ಆಬ್ವಿಯಸ್ಲಿ ಟಾಪ್ ಡೌನ್ ಅಪ್ರೋಚಸ್ ಯೂಸ್ ಬೋತ್ ಸೈಜ್ ಅಂಡ್ ಪ್ರೊಡಕ್ಟಿವಿಟಿ. ಸೊ ಇಲ್ಲಿ ನಾವು ಕೊಕೊಮೋಲಿ ಏನ್ ಯೂಸ್ ಮಾಡ್ತೀವಿ, ಕೊಕೊಮೋ ಮಾಡಲ್ ಅಲ್ಲಿ ವಿಲ್ ಟೇಕ್ ಸೈಜ್, ಬಟ್ ಆಮೇಲೆ ಏನ್ ಮಾಡ್ತೀವಿ, ಸಮ್ ಫ್ಯಾಕ್ಟರ್ಸ್ ಯೂಸ್ ಮಾಡಿ ಇದನ್ನ ಅಡ್ಜಸ್ಟ್ ಮಾಡ್ಕೋತೀವಿ. ಸೊ ವಿಲ್ ಸಿ, ಇದು ಈಗ ನಾನು ಥಿಯರಟಿಕಲ್ ಹಿಡಿದಾಯ್ತು. ವಿಲ್ ಟೇಕ್ ನಾವು ವಿಲ್ ಟೇಕ್ ಸಮ್ ಎಕ್ಸಾಂಪಲ್ ಹೌ ಟು ಕ್ಯಾಲ್ಕುಲೇಟ್ ಆಕ್ಚುಲಿ ದ ಎಫರ್ಟ್ ಇನ್ ದಿಸ್ ಕೊಕೊಮೋ ಮಾಡಲ್. ಸೊ ಸ್ಟೆಪ್ಸ್ ಇದಾವೆ, ದ ಪ್ರೊಸೀಜರ್ ಫಾರ್ ಕ್ಯಾಲ್ಕುಲೇಟಿಂಗ್ ಕೊಕೊಮೋ ಮಾಡಲ್ ಕೊಕೊಮೋ. ಫಸ್ಟ್ ಸ್ಟೆಪ್ ಇಸ್ ಆಪ್ಟೇನ್ ಇನಿಷಿಯಲ್ ಎಸ್ಟಿಮೇಟ್ ಯೂಸಿಂಗ್ ಸೈಜ್. ಸೊ ನಾವೇನ್ ಮಾಡ್ಬೇಕು, ಸೈಜ್ ಯೂಸ್ ಮಾಡಿ ಒಂದು ಇನಿಷಿಯಲ್ ಎಸ್ಟಿಮೇಟ್ ತಗೋಬೇಕು. ಓಕೆ ಓಕೆ, ಆಗಲೇ ನೋಡಿದ್ರಲ್ಲ ಈ ಈಕ್ವಲ್ ಟು ಎ ಇಂಟು ಸೈಜ್ ಎಷ್ಟು ಬಿ ಅಂತ ಹೇಳಿ. ಸೊ ಅದರ ಒಂದು ಇನಿಷಿಯಲ್ ಎಸ್ಟಿಮೇಟ್ ತಗೊಳ್ಳಿ ಯೂಸಿಂಗ್ ಸೈಜ್. ಡಿಟರ್ಮೈನ್ ದ ಸೆಟ್ ಆಫ್ 15 ಮಲ್ಟಿಪ್ಲೈಯಿಂಗ್ ಫ್ಯಾಕ್ಟರ್ ಫ್ರಮ್ ಡಿಫ್ರೆಂಟ್ ಪ್ರೊಜೆಕ್ಟ್ ಅಟ್ರಿಬ್ಯೂಟ್ಸ್. ಓಕೆ, ಆಮೇಲೆ ಏನ್ ಮಾಡ್ಬೇಕು, ನಮಗೊಂದು 15 ಸೆಟ್ ಆಫ್ 15 ಮಲ್ಟಿಪ್ಲೈಯಿಂಗ್ ಫ್ಯಾಕ್ಟರ್ಸ್ ಬೇಕು. ಇದು ಎಲ್ಲಿ, ಈ ಮಲ್ಟಿಪ್ಲೈಯಿಂಗ್ ಫ್ಯಾಕ್ಟರ್ ಎಲ್ಲಿ ಸಿಗುತ್ತೆ ನಮಗೆ, ಬೇಸ್ಡ್ ಆನ್ ಡಿಫ್ರೆಂಟ್ ಪ್ರೊಜೆಕ್ಟ್ ಅಟ್ರಿಬ್ಯೂಟ್ಸ್. ನಾವು ಪ್ರೀವಿಯಸ್ ಪ್ರೊಜೆಕ್ಟ್ ಇಂದ ಅದರ ಅಟ್ರಿಬ್ಯೂಟ್ಸ್ ತಗೊಂಡು ಅದರದ್ದು ನಾವು ಮಲ್ಟಿಪ್ಲೈಯಿಂಗ್ ಫ್ಯಾಕ್ಟರ್ಸ್ ತಗೋತೀವಿ, ಯಾವ್ದ್ರದ್ದು 15 ಮಲ್ಟಿಪ್ಲೈಯಿಂಗ್ ಫ್ಯಾಕ್ಟರ್ಸ್ ತಗೋತೀವಿ. ಓಕೆ, ಅಡ್ಜಸ್ಟ್ ದ ಎಫರ್ಟ್ ಎಸ್ಟಿಮೇಟ್ ಬೈ ಸ್ಕೇಲಿಂಗ್ ಇಟ್ ವಿತ್ ಫೈನಲ್ ಮಲ್ಟಿಪ್ಲೈಯಿಂಗ್ ಫ್ಯಾಕ್ಟರ್. ಓಕೆ, ಆಮೇಲೆ ಈ ಮಲ್ಟಿಪ್ಲೈಯಿಂಗ್ ಫ್ಯಾಕ್ಟರ್ ಯೂಸ್ ಮಾಡಿ ನಾವೇನ್ ಮಾಡ್ಬೇಕು, ನಮ್ಮ ರಿಕ್ವೈರ್ಡ್ ಅಟ್ರಿಬ್ಯೂಟ್ಸ್ ತಗೊಂಡು ಏನ್ ಮಾಡ್ಬೇಕು, ವಿ ಶುಡ್ ಕ್ಯಾಲ್ಕುಲೇಟ್ ದ ಎಫರ್ಟ್ ಎಸ್ಟಿಮೇಟ್. ಓಕೆ, ನಮಗ್ ಬೇಕಾಗಿರೋದು ಅಟ್ರಿಬ್ಯೂಟ್ಸ್ ತಗೊಂಡು ವಿ ಶುಡ್ ಟ್ರೈ ಟು ಅಡ್ಜಸ್ಟ್ ದ ಎಫರ್ಟ್, ಟೋಟಲ್ ಎಫರ್ಟ್. ಓಕೆ, ಸೊ ನೋಡಿ, ಇನಿಷಿಯಲ್ ಎಸ್ಟಿಮೇಟ್ ಏನಾರ್ ನೋಡಿ, ಇನಿಷಿಯಲ್ ಎಸ್ಟಿಮೇಟ್ ಇ ಐ, ಐ ವಿಲ್ ಗಿವ್ ದ ನೇಮ್ ಆಸ್ ಇ ಐ, ಇ ವೈ ಈಕ್ವಲ್ ಟು ಎ ಇಂಟು ಸೈಜ್ ರೇಸ್ ಟು ಬಿ. ಸೊ ವಿ ಕಾಲ್ ದಿಸ್ ಆಸ್ ಇನಿಷಿಯಲ್ ಎಸ್ಟಿಮೇಟ್. ಓಕೆ, ಇಲ್ಲಿ ನೋಡಿ, ಇದರಲ್ಲಿ ಯಾವುದು ಬೇರೆ ಅಟ್ರಿಬ್ಯೂಟ್ಸ್ ಯೂಸ್ ಮಾಡಿಲ್ಲ, ಯಾವುದು ಡ್ರೈವರ್ ಅಟ್ರಿಬ್ಯೂಟ್ಸ್, ಓಕೆ, ಅಂದ್ರೆ ನಿಮ್ದು ಪ್ರೊಡಕ್ಟಿವಿಟಿ ಅಟ್ರಿಬ್ಯೂಟ್ಸ್ ಯಾವುದು ಯೂಸ್ ಮಾಡಿಲ್ಲ, ಜಸ್ಟ್ ಬೇಸ್ ಆನ್ ಸೈಜ್ ಒಂದು ಇನಿಷಿಯಲ್ ಎಸ್ಟಿಮೇಟ್ ತಗೊಂಡಿವಿ, ತಗೊಂಡಿದ್ದಾಯ್ತು. ನೆಕ್ಸ್ಟ್ ಏನ್ ಮಾಡ್ತೀವಿ ನೋಡಿ, ದೇರ್ ಆರ್ 15 ಕಾಸ್ಟ್ ಡ್ರೈವರ್ ಅಟ್ರಿಬ್ಯೂಟ್ಸ್ ಆಸ್ ಮೆನ್ಷನ್ ದ ಟೇಬಲ್ ಬಿಲೋ. ಇಲ್ಲಿ ನೋಡಿ, ಐ ಗೋ ಫಾರ್ ನೆಕ್ಸ್ಟ್ ಸ್ಲೈಡ್. ಈ ಸ್ಲೈಡ್ ಅಲ್ಲಿ ವಿ ಹ್ಯಾವ್ 15 ಕಾಸ್ಟ್, ವಾಟ್ 15 ಕಾಸ್ಟ್ ಡ್ರೈವರ್ ಅಟ್ರಿಬ್ಯೂಟ್ಸ್. ಓಕೆ, ಇಲ್ಲಿ ನೋಡಿ, 15 ಡ್ರೈವರ್ ಅಟ್ರಿಬ್ಯೂಟ್ಸ್ ಇದಾವೆ. ಐ ವಿಲ್ ರೀಡ್ ಒನ್ ಬೈ ಒನ್. ದಟ್ ಈಸ್ ರಿಕ್ವೈರ್ಡ್ ರಿಲಯಬಿಲಿಟಿ, ಡಾಟಾಬೇಸ್ ಸೈಜ್, ಪ್ರೊಡಕ್ಟ್ ಕಾಂಪ್ಲೆಕ್ಸಿಟಿ, ಎಕ್ಸಿಕ್ಯೂಷನ್ ಟೈಮ್ ಕನ್ಸ್ಟ್ರೆಂಟ್, ಮೇನ್ ಸ್ಟೋರೇಜ್ ಕನ್ಸ್ಟ್ರೆಂಟ್, ವರ್ಚುವಲ್ ಮಷೀನ್ ವೊಲಟಾಲಿಟಿ, ಕಂಪ್ಯೂಟರ್ ಟರ್ನ್ಅರೌಂಡ್ ಟೈಮ್, ಅನಾಲಿಸ್ಟ್ ಕೆಪಬಿಲಿಟಿ, ಅಪ್ಲಿಕೇಶನ್ ಎಕ್ಸ್ಪೀರಿಯನ್ಸ್, ಪ್ರೋಗ್ರಾಮರ್ ಕೆಪಬಿಲಿಟಿ, ವರ್ಚುವಲ್ ಮಷೀನ್ ಎಕ್ಸ್ಪೀರಿಯನ್ಸ್, ಪ್ರೋಗ್ರಾಮ್ ಲ್ಯಾಂಗ್ವೇಜ್ ಎಕ್ಸ್ಪೀರಿಯನ್ಸ್, ಮಾಡರ್ನ್ ಪ್ರೋಗ್ರಾಮಿಂಗ್ ಪ್ರಾಕ್ಟೀಸಸ್, ಯೂಸ್ ಆಫ್ ಸಾಫ್ಟ್ವೇರ್ ಟೂಲ್ಸ್ ಅಂಡ್ ಡೆವಲಪ್ಮೆಂಟ್ ಶೆಡ್ಯೂಲ್. ಸೊ ದೀಸ್ ಆರ್ 15 ಕಾಸ್ಟ್ ಡ್ರೈವರ್ ಅಟ್ರಿಬ್ಯೂಟ್ಸ್. ಸೊ ನೋಡ್ರಿ, ಈ ಅಟ್ರಿಬ್ಯೂಟ್ಸ್ಗೆ ನಮಗೆ ರಿಕ್ವೈರ್ಮೆಂಟ್ ಏನಿದೆ, ಇಫ್ ಯುವರ್ ರಿಕ್ವೈರ್ಮೆಂಟ್ ನೋಡಿ, ಅಲ್ವಾ, ಈ ಪ್ರಾಪರ್ಟಿ ಐ ವಿಲ್ ಟ್ರೈ ಟು ಎಕ್ಸ್ಪ್ಲೇನ್ ದಿಸ್ ಟೇಬಲ್. ಇಲ್ಲಿ ನೋಡಿ, ನಮಗೆ ಏನಾದರೂ ರಿಲಯಬಿಲಿಟಿ ಬಗ್ಗೆ ಬೇಕಾಗಿದ್ರೆ, ನಂಗೆ ಅಟ್ರಿಬ್ಯೂಟ್ ಏನೋ ವೆರಿ ಇಂಪಾರ್ಟೆಂಟ್ ಅಟ್ರಿಬ್ಯೂಟ್ ನನಗೆ ಬೇಕು ಅನ್ಬೇಕು ರಿಲಯಬಿಲಿಟಿ. ಸೊ ಅದರ ರೇಟಿಂಗ್ ನನಗೆ ಏನಾದರೂ ಹೈ ರಿಲಯಬಿಲಿಟಿ ಬೇಕಂದ್ರೆ, ಓಕೆ, ಹೈ ರಿಲಯಬಿಲಿಟಿ ಬೇಕಂದ್ರೆ ಐ ವಿಲ್ ಟೇಕ್ ದಟ್ ಕಾಸ್ಟ್ ಅಟ್ರಿಬ್ಯೂಟ್ ಆಸ್ 1.15. ಸಿ ಇನ್ ದ ಯುವರ್ ಫಸ್ಟ್ ರೋ, ಹೈ ರಿಲಯಬಿಲಿಟಿ ಬೇಕಂದ್ರೆ ಟೇಕ್ ಇಟ್ ಆಸ್ 1.15. ನೋಡೋಣ ಈ ಅಟ್ರಿಬ್ಯೂಟ್, ಈ ವ್ಯಾಲ್ಯೂಸ್ ನ ಎಲ್ಲಿ ಯೂಸ್ ಮಾಡ್ತೀರಿ ಅಂತ ನೋಡೋಣ. ಓಕೆ, ಸೊ ನಾವು ಜಸ್ಟ್ ಟೇಕ್, ನನಗೇನ್ ಬೇಕು, ಪ್ರೊಡಕ್ಟ್ ಕಾಂಪ್ಲೆಕ್ಸಿಟಿ ಶುಡ್ ಬಿ ಲೋ. ನಂಗೆ ಪ್ರೊಡಕ್ಟ್ ಕಾಂಪ್ಲೆಕ್ಸಿಟಿ ಏನಾಗಬೇಕು, ಲೋ ಆಗಬೇಕು, ನಾಟ್ ವೆರಿ ಲೋ, ಜಸ್ಟ್ ಲೋ. ಲೋಗ್ ನೋಡಿ, 0.85, ದಟ್ ಯು ಕ್ಯಾನ್ ಸಿ ಇನ್ ದ ರೋ ತ್ರೀ. ರೋ ತ್ರೀ ಅಲ್ಲಿ ಹೇಳುತ್ತೆ ವೆರಿ ಲೋಗೆ 0.70 ಇದೆ, ಆಮೇಲೆ ಲೋಗೆ 0.85. ಸೊ ನಂಗೆ ಲೋ ಪ್ರೊಡಕ್ಟ್ ಕಾಂಪ್ಲೆಕ್ಸಿಟಿ ಬೇಕಂದ್ರೆ ಐ ವಿಲ್ ಟೇಕ್ 0.85. ಸೊ ನಂಗೆ ಏನ್ ಬೇಕು, ಪ್ರೋಗ್ರಾಮರ್ ಕೆಪಾಬಿಲಿಟಿ ಬೇಕಂತೀವಿ, ನೇಮ್ ಅಲ್ಲಿ ಪಿ ಕ್ಯಾಪ್ ಅಂತಿದ್ರು ನೋಡಿ. ಪ್ರೋಗ್ರಾಮರ್ ಕೆಪಾಬಿಲಿಟಿ ಅಲ್ಲಿ ನನಗೇನಾಗಬೇಕು, ವೆರಿ ಹೈ ಬೇಕು. ಪ್ರೋಗ್ರಾಮರ್ ಕೆಪಾಬಿಲಿಟಿ ಏನಾಗಬೇಕು, ವೆರಿ ಹೈ ಬೇಕು. ಅವಾಗ ನಾನು ಏನ್ ಯೂಸ್ ಮಾಡ್ತೇನೆ ವ್ಯಾಲ್ಯೂ, ದಟ್ ವಿಲ್ ಬಿ 0.70. ಸೊ ನಿಮಗೆ ಏನ್ ರಿಕ್ವೈರ್ಮೆಂಟ್ ಬೇಕು ಫಾರ್ ಯುವರ್ ಪರ್ಟಿಕ್ಯುಲರ್ ಪ್ರಾಜೆಕ್ಟ್, ಟೇಕ್ ದೋಸ್ ಕಾಸ್ಟ್ ಡ್ರೈವರ್ಸ್. ಆ ಡ್ರೈವರ್ಸ್ ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ, ಆಮೇಲೆ ಅದರ ರೇಟಿಂಗ್ ಯಾವ್ದು ಬೇಕು ನಿಮಗೆ, ಲೋ ಬೇಕಾ, ನಾಮಿನಲ್ ಬೇಕಾ, ಹೈ ಬೇಕಾ, ವೆರಿ ಹೈ ಬೇಕಾ, ಅವೆಲ್ಲಾನ ಇಟ್ಕೊಳ್ಳಿ. ದೆನ್ ಏನ್ ಮಾಡ್ಬೋದು ನಾವು, ಆಕ್ಚುಯಲ್ ಎಫರ್ಟ್ಗೆ ಬರ್ಬೋದು. ಇಲ್ಲಿ ನೋಡಿ,
ಸೊ ನೀವು ಇನಿಷಿಯಲ್ ಎಸ್ಟಿಮೇಟ್ ಅನ್ನು ಕ್ಯಾಲ್ಕುಲೇಟ್ ಮಾಡಿದ್ರಿ ಬೇಸ್ಡ್ ಆನ್ ಸೈಜ್. ಓಕೆ, ನೆಕ್ಸ್ಟ್ ಏನ್ ಮಾಡ್ತೀನಿ ನಾನು, ಈ 15 ಕಾಸ್ಟ್ ಡ್ರೈವರ್ಸ್ ನಿಮ್ಮ ಟೇಬಲ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಈಚ್ ಫ್ಯಾಕ್ಟರ್ ಈಸ್ ರೇಟೆಡ್ ಅಂಡ್ ಫಾರ್ ಈಚ್ ರೇಟಿಂಗ್ ಅ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಇಸ್ ಗಿವನ್. ಓಕೆ, ಅಲ್ಲಿ ಏನ್ ಮಾಡ್ತಾ ಇದೆ ನೋಡಿ, ನಮಗೆ ಎವ್ರಿ ಫ್ಯಾಕ್ಟರ್ ಈಚ್ ಫ್ಯಾಕ್ಟರ್ ಏನ್ ಮಾಡಿ ರೇಟಿಂಗ್ ಕೊಟ್ಟಿದ್ದಾರೆ. ಏನ್ ರೇಟಿಂಗ್? ಅದು ವೆರಿ ಹೈ, ನಾರ್ಮಲ್, ನಾಮಿನಲ್, ಲೋ, ವೆರಿ ಲೋ ಅಂತೆಲ್ಲ ರೇಟಿಂಗ್ ಇದೆ. ಓಕೆ, ಸೊ ಅದಕ್ಕೆ ಆ ರೇಟಿಂಗ್ ಏನಿದೆ ಒಂದು ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಕೊಟ್ಟಿದ್ದಾರೆ, ಲೈಕ್ 0.70, 0.85, 0.91 ಅಂತ ಹೇಳಿ ಡಿಫ್ರೆಂಟ್ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಕೊಟ್ಟಿದ್ದಾರೆ. ಓಕೆ, ಸೊ ನಮಗೆ ಇನಿಷಿಯಲ್ ಎಸ್ಟಿಮೇಟ್ ಸಿಕ್ತು, ಆಮೇಲೆ ನಮ್ಮ ಹತ್ರ ಈ ಟೇಬಲ್ ಇದೆ. ಸೊ ದಿಸ್ ಇಸ್ ದ ಟೇಬಲ್ ಗಿವನ್ ವಿಚ್ ಇಸ್ ಯೂಸ್ಡ್ ಇನ್ ಕನ್ಸ್ಟ್ರಕ್ಟಿವ್ ಕಾಸ್ಟ್ ಮಾಡೆಲ್. ನೆಕ್ಸ್ಟ್ ಏನ್ ಮಾಡ್ತೀನಿ ನೋಡಿ ನಾನು, ಈಗ ನನಗೇನ್ ಕ್ಯಾಲ್ಕುಲೇಟ್ ಮಾಡಬೇಕು, ಫೈನಲ್ ಎಫರ್ಟ್ ಅಡ್ಜಸ್ಟ್ಮೆಂಟ್ ಇಎಫ್ ಕ್ಯಾಲ್ಕುಲೇಟ್ ಮಾಡಬೇಕು. ವಾಟ್ ಇಸ್ ದಟ್ ಎಫರ್ಟ್ ಅಡ್ಜಸ್ಟ್ಮೆಂಟ್ ಫ್ಯಾಕ್ಟರ್? ಇಸ್ ದ ಪ್ರೊಡಕ್ಟ್ ಆಫ್ ಫ್ಯಾಕ್ಟರ್ಸ್ ಮೆನ್ಷನ್ಡ್ ಔಟ್ ಆಫ್ ದಿಸ್ 15 ಅಟ್ರಿಬ್ಯೂಟ್ ಮೆನ್ಷನ್ಡ್ ಇನ್ ದ ಟೇಬಲ್. ನೋಡಿ, ಇಎಫ್ ಅಂದ್ರೆ ಏನ್ ನೋಡಿ, ನಿಮಗ್ ಬೇಕಾಗಿರೋ ಮೇಲೆ ಮೆನ್ಷನ್ ಮಾಡಿದ 15 ಅಟ್ರಿಬ್ಯೂಟ್ಸ್ ಇದೆ. ಸೊ ನಿಮಗ್ ಬೇಕಾಗಿರೋ ಅಟ್ರಿಬ್ಯೂಟ್ಸ್ ತಗೊಂಡು ಅದರದ ರೇಟಿಂಗ್ ನೋಡ್ಕೊಂಡು ಆ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ನೀವೇನ್ ಮಲ್ಟಿಪ್ಲೈ ಮಾಡ್ಕೊಂಡು ಯು ಶುಡ್ ಕ್ಯಾಲ್ಕುಲೇಟ್ ದ ವ್ಯಾಲ್ಯೂ ಆಫ್ ಇಎಫ್. ಸೊ ನಾನು ಹೇಳಿದ್ದಾಯ್ತು, ಇಫ್ ಯು ವಾಂಟ್ ಟು ಟೇಕ್ ರಿಲಯಬಿಲಿಟಿ, ಇಫ್ ಯು ವಾಂಟ್ ಟು ಟೇಕ್ ಪ್ರೋಗ್ರಾಮರ್ ಸಾರಿ ಪ್ರೋಗ್ರಾಮ್ ಕಾಂಪ್ಲೆಕ್ಸಿಟಿ, ಓಕೆ, ಎಕ್ಸ್ಪೀರಿಯನ್ಸ್ ಇದೆ, ಇನಿಷಿಯಲ್ ಎಕ್ಸ್ಪೀರಿಯನ್ಸ್ ಇದೆ, ಯಾವ್ದು ಬೇಕು ನಿಮ್ಮ ಫ್ಯಾಕ್ಟರ್ ತಗೊಂಡು ಅಟ್ರಿಬ್ಯೂಟ್ ತಗೊಂಡು ಅದಕ್ಕೆ ಬೇಕಾಗಿರೋ ಮಲ್ಟಿಪ್ಲೈಂಗ್ ಫ್ಯಾಕ್ಟರ್ ಮಲ್ಟಿಪ್ಲೈ ಮಾಡಿಕೊಂಡು ನಾನೇನ್ ಮಾಡಬೇಕು, ಐ ಶುಡ್ ಕ್ಯಾಲ್ಕುಲೇಟ್ ದ ಇಎಫ್, ದಟ್ ಈಸ್ ಎಫರ್ಟ್ ಅಡ್ಜಸ್ಟ್ಮೆಂಟ್ ಫ್ಯಾಕ್ಟರ್, ದ ಫೈನಲ್. ಸೊ ಇದು ಸಿಗ್ತದೆ ನಿಮಗೆ. ನನಗೆ ಈಗೇನಾಯ್ತು, ಮೊದಲ ಇಐ ಸಿಕ್ತು, ಇಐ ಇಸ್ ನಥಿಂಗ್ ಬಟ್ ಇನಿಷಿಯಲ್ ಎಸ್ಟಿಮೇಟ್. ನೆಕ್ಸ್ಟ್ ಏನ್ ಸಿಗ್ತಾ ನನಗೆ ಈಗ, ಯೂಸಿಂಗ್ ದಿಸ್ ಪರ್ಟಿಕ್ಯುಲರ್ ಟೇಬಲ್, ಈ ಪ್ರೀವಿಯಸ್ ಟೇಬಲ್ ನನಗೆ ಇಎಫ್ ಸಿಕ್ತು. ವಾಟ್ ಇಸ್ ಇಎಫ್? ಎಫರ್ಟ್ ಅಡ್ಜಸ್ಟ್ಮೆಂಟ್ ಫ್ಯಾಕ್ಟರ್. ನೌ ವಾಟ್ ಇಸ್ ಮೈ ಲಾಸ್ಟ್ ಸ್ಟೆಪ್? ಐ ಶುಡ್ ಕ್ಯಾಲ್ಕುಲೇಟ್ ದ ಫೈನಲ್ ಎಫರ್ಟ್ ಎಸ್ಟಿಮೇಟ್. ಓಕೆ, ಫೈನಲ್ ಎಫರ್ಟ್ ಎಸ್ಟಿಮೇಟ್ ನಾನು ಏನ್ ಮಾಡ್ಬೇಕು ಈಗ, ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ದಟ್ ಈಸ್ ಇಎಫ್. ದಟ್ ಇಎಫ್ ಇಸ್ ಆಪ್ಟೈನ್ಡ್ ಬೈ ಮಲ್ಟಿಪ್ಲೈಯಿಂಗ್ ದ ಇನಿಷಿಯಲ್ ಎಸ್ಟಿಮೇಟ್ ಬೈ ದ ಇಎಫ್. ಸೊ ನಮ್ಮ ಹತ್ರ ಇನಿಷಿಯಲ್ ಎಸ್ಟಿಮೇಟ್ ಇದೆ ಆಲ್ರೆಡಿ, ನಾವೀಗ ಇಎಫ್ ಕ್ಯಾಲ್ಕುಲೇಟ್ ಮಾಡಿದ್ದೀವಿ. ಜಸ್ಟ್ ಮಲ್ಟಿಪ್ಲೈ ಬೋತ್ ಆಫ್ ದಮ್, ದೆನ್ ಯು ವಿಲ್ ಗೆಟ್ ದ ಫೈನಲ್ ಎಫರ್ಟ್ ಎಸ್ಟಿಮೇಟ್. ದಟ್ ಈಸ್ ಇಎಫ್ ಈಕ್ವಲ್ ಟು ಇಐ ಇಂಟು ಎಎಫ್. ದಿಸ್ ಈಸ್ ಹೌ ವಿ ಆರ್ ಆಕ್ಚುಲಿ ಕ್ಯಾಲ್ಕುಲೇಟಿಂಗ್ ದ ಎಫರ್ಟ್ ಎಸ್ಟಿಮೇಷನ್ ಇನ್ ಕೋಕೋಮೋ, ಮೀನ್ಸ್ ಕನ್ಸ್ಟ್ರಕ್ಟಿವ್ ಕಾಸ್ಟ್ ಮಾಡೆಲ್. ಓಕೆ, ಅರ್ಥ ಆಯ್ತಾ? ಸೊ ನಾವು ಇನಿಷಿಯಲ್ ಎಸ್ಟಿಮೇಟ್ ಅಲ್ಲಿ, ಸೊ ವಿಲ್ ಸಿ ದಟ್ ಸ್ಲೈಡ್ಸ್ ಒನ್ಸ್ ಅಗೇನ್. ನೋಡಿ, ಇಲ್ಲಿ ಏನ್ ಮಾಡಿದ್ವಿ ನಾವು, ಯೂಸಿಂಗ್ ಸೈಜ್. ಓಕೆ, ಸೈಜ್ ಬಿಕಾಸ್ ನಮಗ್ ಟಾಪ್ ಡೌನ್ ಅಪ್ರೋಚ್ ಅಲ್ಲಿ ಯೂಸ್ ಆಗೋದು ಟು ಮೇಜರ್ ಪ್ಯಾರಾಮೀಟರ್ಸ್ ಯಾವುದು? ಒಂದು ಸೈಜ್, ಇನ್ನೊಂದು ಪ್ರೊಡಕ್ಟಿವಿಟಿ. ಓಕೆ, ಸೊ ಸೈಜ್ ಯೂಸ್ ಮಾಡಿ ನಾನೇನ್ ಮಾಡಿದೆ, ಇನಿಷಿಯಲ್ ಎಸ್ಟಿಮೇಟ್ ಕ್ಯಾಲ್ಕುಲೇಟ್ ಮಾಡಿದೆ. ನೆಕ್ಸ್ಟ್ ಏನ್ ಮಾಡ್ತೀನಿ, 15 ಕಾಸ್ಟ್ ಡ್ರೈವರ್ ಯೂಸ್ ಮಾಡಿಕೊಂಡು ನನಗ್ ಬೇಕಾಗಿರೋ ಕಾಸ್ಟ್ ಡ್ರೈವರ್ ಅಟ್ರಿಬ್ಯೂಟ್ ಯೂಸ್ ಮಾಡ್ಕೊಂಡು ನಾನು ಮಾಡ್ತೀನಿ, ಐ ವಿಲ್ ಕ್ಯಾಲ್ಕುಲೇಟ್ ದ ಇಎಫ್. ಓಕೆ, ಸೊ ಯೂಸಿಂಗ್ ದೀಸ್ 15 ಕಾಸ್ಟ್ ಡ್ರೈವರ್ಸ್ ನನಗೆ ಯಾವ್ದು ಬೇಕು ಆ ಕಾಸ್ಟ್ ಡ್ರೈವರ್. ಆಕ್ಚುಲಿ ಎಲ್ಲರಿಗೂ 15 ಡ್ರೈವರ್ಸ್ ಯೂಸ್ ಆಗಂಗಿಲ್ಲ. ಸಮ್ ಟೈಮ್ಸ್ ನನಗೆ ರಿಲಯಬಿಲಿಟಿ ಬೇಕು, ಸಮ್ ಟೈಮ್ಸ್ ನನಗೆ ಏನು ಬೇಕು, ವರ್ಚುವಲ್ ಮಷಿನ್ ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ. ಬೇಸ್ಡ್ ಆನ್ ನನ್ನ ರಿಕ್ವೈರ್ಮೆಂಟ್, ನನಗೆ ರೇಟಿಂಗ್ ನೋಡಿಕೊಂಡು ನಾನೇನ್ ಮಾಡ್ತೀನಿ, 3 or 4 ಅಟ್ರಿಬ್ಯೂಟ್ಸ್ ಯೂಸ್ ಮಾಡ್ಕೋತೀನಿ. ಯೂಸ್ ಮಾಡ್ಕೊಂಡು ನಾನೇನ್ ಮಾಡ್ತೀನಿ, ಇಎಫ್ ಕ್ಯಾಲ್ಕುಲೇಟ್ ಮಾಡ್ತೀನಿ. ದಟ್ ಈಸ್ ಎಫರ್ಟ್ ಅಡ್ಜಸ್ಟ್ಮೆಂಟ್ ಫ್ಯಾಕ್ಟರ್. ಓಕೆ, ಸೊ ಇಲ್ಲಿ ನನಗೆ ಏನಾಯ್ತು, ಪ್ರೊಡಕ್ಟಿವಿಟಿ ಫ್ಯಾಕ್ಟರ್ ಸಿಕ್ತು ನನಗೆ. ಇನಿಷಿಯಲ್ ಎಸ್ಟಿಮೇಟ್ ಏನ್ ಸಿಕ್ತು, ಇಐ ದಿಂದ ನನಗೆ ಯೂಸಿಂಗ್ ಸೈಜ್ ಇಐ ಸಿಕ್ತು. ಆಮೇಲೆ ಇಎಫ್ ಹೆಂಗ್ ಸಿಕ್ತು, ಯೂಸಿಂಗ್ ಇಯರ್ ಪ್ರೊಡಕ್ಟಿವಿಟಿ ವಿಚ್ ಇಸ್ ಡಿಫ್ರೆಂಟ್ ಅಟ್ರಿಬ್ಯೂಟ್ಸ್. ಸೊ ಒನ್ಸ್ ನನಗೆ ಇಐ ಮತ್ತು ಇಎಫ್ ಸಿಕ್ಕ ಮೇಲೆ ನನಗೇನ್ ಬೇಕು, ಫೈನಲ್ ಎಫರ್ಟ್ ಎಸ್ಟಿಮೇಟ್ ಬೇಕು. ದಟ್ ಈಸ್ ಇಎಫ್. ಇಎಫ್ ವಿಲ್ ಬಿ ಇಐ ಇಂಟು ಇಎಫ್. ಸೊ ದಿಸ್ ಈಸ್ ಹೌ ವಿ ಆರ್ ಆಕ್ಚುಲಿ ಗೋಯಿಂಗ್ ಟು ಕ್ಯಾಲ್ಕುಲೇಟ್ ದ ಎಫರ್ಟ್ ಎಸ್ಟಿಮೇಷನ್ ಇನ್ ಕೊಕೊಮೋ ಮಾಡೆಲ್. ಓಕೆ, ಸೊ ಐ ಥಿಂಕ್ ಯು ಗಾಟ್ ಅ ಕ್ಲಿಯರ್ ಪಿಕ್ಚರ್ ಆಫ್ ವಾಟ್ ಈಸ್ ಟಾಪ್ ಡೌನ್ ಅಪ್ರೋಚ್. ಓಕೆ, ವಾಟ್ ಈಸ್ ಟಾಪ್ ಡೌನ್ ಅಪ್ರೋಚ್ ಅಂಡ್ ಇನ್ ದಟ್ ಟಾಪ್ ಡೌನ್ ಅಪ್ರೋಚ್ ವಿ ಸಾ ಕನ್ಸ್ಟ್ರಕ್ಟಿವ್ ಕಾಸ್ಟ್ ಮಾಡೆಲ್. ಓಕೆ, ಅಂಡ್ ವಿ ಸಾ ವಿತ್ ಐ ಹ್ಯಾವ್ ಟೇಕನ್ ಜನರಲ್ ಎಕ್ಸಾಂಪಲ್ ಹಿಯರ್. ಇನ್ ಯೋರ್ ಸ್ಟಡಿ ಮೆಟೀರಿಯಲ್ಸ್ ಯು ಕ್ಯಾನ್ ಹ್ಯಾವ್ ಪರ್ಟಿಕ್ಯುಲರ್ ಎಕ್ಸಾಂಪಲ್ ವೇರ್ ಐ ಹ್ಯಾವ್ ಆಕ್ಚುಲಿ ಸಾಲ್ಟ್ ಟೇಕಿಂಗ್ ಸಮ್ ಆಫ್ ದಿ ಎಸ್ಟಿಮೇಟ್ ಎಫರ್ಟ್ ಅಟ್ರಿಬ್ಯೂಟ್ಸ್ ತಗೊಂಡು ನಾನು ಮಾಡಿದ್ದೇನೆ. ಐ ಹ್ಯಾವ್ ಕ್ಯಾಲ್ಕುಲೇಟೆಡ್ ಇನ್ ಯೋರ್ ಸ್ಟಡಿ ಮೆಟೀರಿಯಲ್ಸ್. ಐ ಹ್ಯಾವ್ ಯೂಸ್ ದ ಸೇಮ್ ಫಾರ್ಮುಲಾ ಹಿಯರ್. ಸೊ ಅಂಡ್ ಇಟ್ ಇಸ್ ವೆರಿ ಸಿಂಪಲ್ ಫಾರ್ಮುಲಾ ಇನ್ ದ ಕೊಕೊಮೋ ಮಾಡೆಲ್. ಓಕೆ, ಸೊ ವಾಟ್ ವಿಲ್ ಡೂ, ವಿಲ್ ಟ್ರೈ ಟು ಮೂವ್ ಫಾರ್ ದ ನೆಕ್ಸ್ಟ್ ಸ್ಲೈಡ್ಸ್. ಓಕೆ, ದೀಸ್ ಆರ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಓಕೆ, ವಿಲ್ ಗೋ ಫಾರ್ ವಿಲ್ ಹ್ಯಾವ್ ಸಮ್ ಆಫ್ ದಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ ದಿಸ್ ಪರ್ಟಿಕ್ಯುಲರ್ ಸೆಷನ್. ಕ್ವಶನ್ ನಂಬರ್ ಒನ್ ವುಡ್ ಬಿ, ದ ನಂಬರ್ ಆಫ್ ಪೀಪಲ್ ರಿಕ್ವೈರ್ಡ್ ಫಾರ್ ಸಾಫ್ಟ್ವೇರ್ ಪ್ರೊಜೆಕ್ಟ್ ಈಸ್ ಡಿಟರ್ಮೈಂಡ್ ಆಫ್ಟರ್ ಎನ್ ಎಸ್ಟಿಮೇಟ್ ಆಫ್ ದ ಡೆವಲಪ್ಮೆಂಟ್ ಎಫರ್ಟ್ ಇಸ್ ಮೇಡ್ ಬೈ ದ ಸೈಜ್ ಆಫ್ ದ ಪ್ರೊಜೆಕ್ಟ್ ಬಜೆಟ್
from an assessment of technical complexity of the system? None of these. And the answer is A. Okay. So, you know, obviously number of people, Andre, I am trying to talk here about the size of the project. Okay. So, after an estimate of development effort is made. Okay. So, nange development effort another calculate madidre nange number of project, so number of people required for software project can be easily determined. Okay. Now, by the size of the project budget in the kanidi kaangila. ಆಮೇಲೆ ಅಸೆಸ್ಮೆಂಟ್ ಆಫ್ ಟೆಕ್ನಿಕಲ್ ಕಾಂಪ್ಲೆಕ್ಸ್ ಸಿಸ್ಟಮ್ ಇಂದ ನಾವು ಆಕ್ಚುಲಿ ಏನಾಗುತ್ತೆ ಇದನ್ನ ಕಂಡುಹಿಡಿಯಲಿಕ್ಕೆ ಆಗಲ್ಲ. ಸೊ ನನಗೇನ್ ಬೇಕು ಅಂಡ್ ಎಸ್ಟಿಮೇಟ್ ಆಫ್ ದ ಡೆವಲಪ್ಮೆಂಟ್ ಎಫರ್ಟ್ ಆದ್ಮೇಲೆ ಐ ಕ್ಯಾನ್ ಕ್ಯಾಲ್ಕುಲೇಟ್ ದ ನಂಬರ್ ಆಫ್ ಪೀಪಲ್ ರಿಕ್ವೈರ್ಡ್ ಫಾರ್ ಸಾಫ್ಟ್ವೇರ್ ಪ್ರಾಜೆಕ್ಟ್. ನೆಕ್ಸ್ಟ್ ಕ್ವಶನ್, ಸಿನ್ಸ್ ಪ್ರಾಜೆಕ್ಟ್, ದಿಸ್ ಇಸ್ ಕ್ವಶನ್ ನಂಬರ್ ಟೂ, ಸಿನ್ಸ್ ಪ್ರಾಜೆಕ್ಟ್ ಎಸ್ಟಿಮೇಟ್ಸ್ ಆರ್ ನಾಟ್ ಕಂಪ್ಲೀಟ್ಲಿ ರಿಲಯಬಲ್, ದೇ ಕ್ಯಾನ್ ಬಿ ಇಗ್ನೋರ್ಡ್ ವಾನ್ಸ್ ದ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಬಿಗಿನ್ಸ್. ಓಕೆ ನೋಡಿ, ದಿಸ್ ಇಸ್ ಅ ಸ್ಟೇಟ್ಮೆಂಟ್. ಓಕೆ, ವಾಟ್ ಇಸ್ ದ ಸ್ಟೇಟ್ಮೆಂಟ್? ಸಿನ್ಸ್ ಸಾಫ್ಟ್ವೇರ್ ಪ್ರಾಜೆಕ್ಟ್ ಎಸ್ಟಿಮೇಟ್ಸ್ ಆರ್ ನಾಟ್ ಕಂಪ್ಲೀಟ್ಲಿ ರಿಲಯಬಲ್, ದೇ ಕ್ಯಾನ್ ಬಿ ಇಗ್ನೋರ್ಡ್ ವನ್ಸ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಬಿಗಿನ್ಸ್. ದ ಆಪ್ಷನ್ಸ್ ಆರ್ ಟ್ರೂ ಆರ್ ಫಾಲ್ಸ್. ಸೊ ರೀಡ್ ದ ಕ್ವಶನ್ಸ್ ಪ್ರಾಪರ್ಲಿ. And the answer is false. Obviously, ನಾವೇನ್ ಮಾಡ್ತೀವಿ ಇಲ್ಲಿ, ಪ್ರಾಜೆಕ್ಟ್ ಎಸ್ಟಿಮೇಟ್ ಮಾಡಿದ್ಮೇಲೆ ಆ ಎಸ್ಟಿಮೇಟ್ ರಿಲಯಬಲ್ ಅಲ್ಲ ಅಂತ ಹೇಳಿ ಅದನ್ನ ನಾವು ಬಿಡ್ಲಿಕ್ಕೆ ಬರಂಗಿಲ್ಲ. ಓಕೆ, ಅದನ್ನ ಇಗ್ನೋರ್ ಮಾಡ್ಲಿಕ್ಕೆ ಬರಂಗಿಲ್ಲ. ಸೊ ಬಿಕಾಸ್ ವಿ ಹ್ಯಾವ್ ಕ್ಯಾಲ್ಕುಲೇಟೆಡ್ ದಟ್ ಎಸ್ಟಿಮೇಟ್, ಪ್ರಾಜೆಕ್ಟ್ ಎಸ್ಟಿಮೇಟ್, ಸೊ ದಟ್ ಇಟ್ ಕ್ಯಾನ್ ಬಿ ಯೂಸ್ ಡ್ಯೂರಿಂಗ್ ದ ಡೆವಲಪ್ಮೆಂಟ್ ಪ್ರಾಸೆಸ್. ಓಕೆ, ಡೆವಲಪ್ಮೆಂಟ್ ಪ್ರಾಸೆಸ್ ಡ್ಯೂರಿಂಗ್ ಪ್ರಾಸೆಸ್ ನಮ್ಗೆ ಅದು ಯೂಸ್ ಆಗ್ಬೇಕು ಅಂತ ಹೇಳಿ ನಾವೇನ್ ಮಾಡ್ತೀವಿ, ಎಫರ್ಟ್ ಎಸ್ಟಿಮೇಟ್, ಸಾರಿ ಎಸ್ಟಿಮೇಟ್, ಪ್ರಾಜೆಕ್ಟ್ ಎಸ್ಟಿಮೇಟ್ ನ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ಅದು ರಿಲಯಬಲ್ ಅಲ್ಲ ಅಂತ ಹೇಳಿ ವಿ ಕೆನಾಟ್ ಇಗ್ನೋರ್ ಇಟ್ ಡ್ಯೂರಿಂಗ್ ಆಕ್ಚುಯಲ್ ಸಾಫ್ಟ್ವೇರ್ ಡೆವಲಪ್ಮೆಂಟ್. ಸೊ ವಾಟ್ ಹ್ಯಾಪನ್ಸ್, ದಿಸ್ ಪ್ರಾಜೆಕ್ಟ್ ಎಸ್ಟಿಮೇಟ್ ಪ್ಲೇಸ್ ವೆರಿ ಇಂಪಾರ್ಟೆಂಟ್ ರೋಲ್ ಇವನ್ ಡ್ಯೂರಿಂಗ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಪ್ರಾಸೆಸ್. ಓಕೆ, ಸೊ ದ ಆನ್ಸರ್ ಈಸ್ ಫಾಲ್ಸ್ ಬಿಕಾಸ್ ದಿಸ್ ಸ್ಟೇಟ್ಮೆಂಟ್ ಕಾಂಟ್ರಡಿಕ್ಸ್ ವಿತ್ ಆಕ್ಚುಯಲ್ ಸ್ಟೇಟ್ಮೆಂಟ್, ಸೊ ದಟ್ ವಿಲ್ ಬಿ ಫಾಲ್ಸ್. ನೆಕ್ಸ್ಟ್ ಕ್ವಶನ್, ದ ಆಬ್ಜೆಕ್ಟಿವ್ ಆಫ್ ಸಾಫ್ಟ್ವೇರ್ ಪ್ರಾಜೆಕ್ಟ್ ಪ್ಲಾನಿಂಗ್ ಈಸ್ ಟು, and the options are convince the customer that project is feasible, make sure of historical project data, make use of historical project data, enable the manager to make reasonable estimate of cost and schedule. And the option D is none of these. The answer is C. Enable a manager to make reasonable estimate of cost and schedule. Obviously, as we saw in the previous session only, I have already told you. Now, actually, project planning edhuk maadthivi namage enabeku cost to schedule mat quality bagge nanage enabeku onda reasonable onda estimate beku, reasonable estimate beku. So nanga aa estimate sambandha en maadthini, I will so that will be the actual objective of software project planning. ಸೊ ನಾವು ಇದನ್ನ ಆಬ್ಜೆಕ್ಟಿವ್ ಕನ್ವಿನ್ಸ್ ದ ಕಸ್ಟಮರ್ ದಟ್ ಪ್ರಾಜೆಕ್ಟ್, ಸೊ ಈಗ ನನಗೆ ನಮ್ ಸ್ಟೇಕ್ ಹೋಲ್ಡರ್ಗೆ ಕನ್ವಿನ್ಸ್ ಮಾಡೋ ಅವಶ್ಯಕತೆ ಇಲ್ಲ ದಟ್ ಪ್ರಾಜೆಕ್ಟ್ ಇಸ್ ಫಿಸಿಬಲ್ ಅಂತ. ಆಮೇಲೆ ಹಿಸ್ಟೋರಿಕಲ್ ಡಾಟಾ ಯೂಸ್ ಮಾಡೋ ಅವಶ್ಯಕ ಪ್ರಾಜೆಕ್ಟ್ ಡಾಟಾ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಆಕ್ಚುಲಿ ಎದಕ್ಕೆ ಬೇಕು, ನನಗೇನಾದ್ರು ಕಾಸ್ಟ್ ಅಂಡ್ ಶೆಡ್ಯೂಲ್ದ ಒಂದು ರೀಸನೇಬಲ್ ಎಸ್ಟಿಮೇಟ್ ಬೇಕು. ದಟ್ ಇಸ್ ಅ ರೀಸನ್ ನಾನು ಏನ್ ಮಾಡ್ತೀನಿ, ಸೊ ದಟ್ ಇಸ್ ಅ ರೀಸನ್ ಆಫ್ ದಟ್ ಇಸ್ ಅ ಆಬ್ಜೆಕ್ಟಿವ್ ಆಫ್ ಸಾಫ್ಟ್ವೇರ್ ಪ್ರಾಜೆಕ್ಟ್ ಪ್ಲಾನಿಂಗ್. ಹೆನ್ಸ್ ದ ಆನ್ಸರ್ ಈಸ್ ಸಿ. We'll go for next question. The size estimate for a software product to be built must be based on direct measures like LOC. Okay, see, read the question properly. The size estimate of the software product to be built must be based on direct measures like LOC, that lines of code. And the options are true or false. This is the statement. Okay, so you should tell that this statement is true or false.
False. And the answer is false, because just based on lines of code, you cannot estimate the size of the total software project. Okay, software product. Okay, ಈಗ ನಮಗೆ ಸೈಜ್ ಆಫ್ ದ ಪ್ರೊಡಕ್ಟ್ ಅಂದ್ಮೇಲೆ ದಟ್ ಡಸಂಟ್ ಮೀನ್ ಓನ್ಲಿ ಲೈನ್ಸ್ ಆಫ್ ಕೋಡ್. ಓಕೆ, ದೇರ್ ಆರ್ ಸಮ್ ಅದರ್ ಫ್ಯಾಕ್ಟರ್ಸ್, ಸಮ್ ಅದರ್ ಫ್ಯಾಕ್ಟರ್ಸ್ ವಿತ್ ಎಲ್ಲೋ ಸಿನು ಬರುತ್ತೆ, ಬಟ್ ಓನ್ಲಿ ಎಲ್ಲೋ ಸಿ ವಿಲ್ ನೆವರ್ ಡಿಸೈಡ್ ಯುವರ್ ಟೋಟಲ್ ಸೈಜ್ ಎಸ್ಟಿಮೇಟ್ ಆಫ್ ಯುವರ್ ಸಾಫ್ಟ್ವೇರ್ ಪ್ರಾಡಕ್ಟ್. ಸೊ ಅಪಾರ್ಟ್ ಫ್ರಮ್ ಎಲ್ಲೋ ಸಿ ವಿ ರಿಕ್ವೈರ್ ಸಮ್ ಅದರ್ ಅಟ್ರಿಬ್ಯೂಟ್ಸ್ ವಿಚ್ ವಿಲ್ ಮೆಜರ್ ದ ಸೈಜ್ ಎಸ್ಟಿಮೇಟ್ ಆಫ್ ದ ವಿಚ್ ವಿಲ್ ಗಿವ್ ಯು ದ ಸೈಜ್ ಎಸ್ಟಿಮೇಟ್ ಆಫ್ ದ ಓವರ್ ಆಲ್ ಸಾಫ್ಟ್ವೇರ್ ಪ್ರಾಡಕ್ಟ್. ಸೊ ಓನ್ಲಿ ಬೇಸ್ಡ್ ಆನ್ ಸೈಜ್ ಎಸ್ಟಿಮೇಟ್ ವಿ ಕೆನಾಟ್ ಡಿಸೈಡ್ ದ ಓಕೆ ಓನ್ಲಿ ಬೇಸ್ ಆನ್ ಎಲ್ ಓ ಸಿ ವಿ ಕೆನಾಟ್ ಡಿಸೈಡ್ ದ ಸೈಜ್ ಎಸ್ಟಿಮೇಟ್. ನೆಕ್ಸ್ಟ್ ಕ್ವಶನ್, ಟಾಪ್ ಡೌನ್ ಅಪ್ರೋಚ್ ಈಸ್ ಯೂಸ್ಡ್ ಫಾರ್, ಅಂಡ್ ದ ಆಪ್ಷನ್ಸ್ ಆರ್ ಡೆವಲಪ್ಮೆಂಟ್, ಐಡೆಂಟಿಫಿಕೇಶನ್ ಆಫ್ ಫಾಲ್ಟ್ಸ್, ಟೆಸ್ಟಿಂಗ್ ಅಂಡ್ ವೆಲಿಡೇಷನ್. ನನ್ ಆಫ್ ದೀಸ್. And the answer is A. So actually this top down approach is used for development only. It identify fault identification model, though it is not the actual feature of top down approach. Amele testing and validation model, though that is also not the point of top down approach. So development is the actual feature, main feature of a top down approach. All other options are incorrect with respect to top down approach. So top down approach is actually used for development of the software project. Next question, which of the following are advantages of LOC or lines of code as a size oriented metric? Okay, so you should try to tell the advantage of LOC as a size oriented metric, and the options are LOC is easily computed, LOC is a language dependent measure, LOC is a language independent measure, all of the above. And the answer is A. Obviously, LOC is very easily calculated. Okay, lines of code ತೆಗೆಯೋದು ನೀವೊಂದು ದೊಡ್ಡ, ಸೊ ಇಟ್ಸ್ ನಾಟ್ ಎನಿ ಬಿಗ್ ಡೀಲ್ ಇನ್ ಎನಿ ಸಾಫ್ಟ್ವೇರ್ ಪ್ರಾಜೆಕ್ಟ್. ಓಕೆ, ಸೊ ಎಲ್ಲೋ ಸಿ ಅಥವಾ ಎಲ್ಲೋ ಸಿ ಇಸ್ ನಾ ಈಸ್ ಅ ಲ್ಯಾಂಗ್ವೇಜ್ ಡಿಪೆಂಡೆಂಟ್ ಮೆಷರ್ ಇಸ್ ಕಂಪ್ಲೀಟ್ಲಿ ರಾಂಗ್ ಸ್ಟೇಟ್ಮೆಂಟ್, ಅಂಡ್ ಇಟ್ ಇಸ್ ಲ್ಯಾಂಗ್ವೇಜ್ ಡಿಪೆಂಡೆಂಟ್. ಅದು ಎಲ್ಲೋ ಸಿ ಲ್ಯಾಂಗ್ವೇಜ್ ಇಂಡಿಪೆಂಡೆಂಟ್ ಇದೆಯೋ ಡಿಪೆಂಡೆಂಟ್ ಇದೆಯೋ ದಿಸ್ ವಿಲ್ ನೆವರ್ ಮ್ಯಾಟರ್. ದಿಸ್ ಇಸ್ ನಾಟ್ ಮೇಜರ್ ಅಡ್ವಾಂಟೇಜ್. ದ ಮೇಜರ್ ಅಡ್ವಾಂಟೇಜ್ ಆಫ್ ಯೂಸಿಂಗ್ ಎಲ್ಲೋ ಸಿ ಇಸ್ ಎಲ್ಲೋ ಸಿ ಕ್ಯಾನ್ ಈಸಿಲಿ ಬಿ ಕ್ಯಾಲ್ಕುಲೇಟೆಡ್ ಆರ್ ಕಂಪ್ಯೂಟೆಡ್, ಬಿಕಾಸ್ ನಂಬರ್ ಆಫ್ ಲೈನ್. ಸೊ having a number of lines in a software project is not big deal. We can easily extract the LOC of in any software project. Hence the option A is correct. Next question, a COCOMO model is, means full form of COCOMO, and the options are common cost estimation model, constructive cost estimation model, complete cost estimation model, comprehensive cost estimation model. And the answer is B, constructive cost estimation model. Okay, you bear options ella common cost model is the wrong answer. Complete cost model is not comprehensive, it is a constructive cost estimation model, because now we'll cost estimation step by step construct madkoth bartivi. Okay, that is the reason that it is named as a constructive. Step by step it is constructed. So means like we'll calculate the initial estimate, we'll calculate the EAF, then we'll calculate the final effort. Okay, this is how this complete model is
constructed, hence the name called as a constructive cost estimation model. So the answer is option B. We'll go for next question. In effort equal to A into size raised to B, how to determine the constant A and B? So we already have a general function for effort estimation, that is effort equal to A into size raised to B. So in that general function or formula, what are these constant A? So how to determine E, constant A and B, how to determine madutanta answer madbeku. And the options are requirement analysis, boundary value analysis, regression analysis, and none of these. So the answer is C, regression analysis. Okay, as already told you in one of my slide previously, that applying regression analysis on the past project data will actually calculate the constant A and B. So size andru namage namara LOC mele sigibidute na kilo lines of code or LOC mele namage en bekagide iga A and B beku. These are the constant. How to calculate this constant? Based on applying regression analysis on past project data. Okay, you boundary value analysis agli recognize na, we will not calculate for this calculating this A and B. Hence the answer is a regression analysis, which is a C. We'll go for next question. Which of the following are cost driver attributes? And the options are required reliability, product complexity, programmer capability, all of the above. And the answer is D, all of the above. Okay, nodi, in COCOMO model only I have given you a table. Now table itto, okay, these 15 cost drivers, he is asking the same question. Ah, cost drivers alli yave vidave yav illanta yavud idave ante kottidane avanu. Okay, you should try to determine which are there and which are not there, and first these three options A, B, C are there. Hence the answer is all of the above. Adaralli namage required reliability nu ide, product complexity nu ide, amele programmer capability. Okay, these all three are available in this, that 15 cost driver attribute. Hence the answer is D, all of the above. We'll go for next question. The final effort estimate E is obtained by multiplying the initial estimate by the EAF, means effort adjustment factor, EAF. Okay, so this is a statement, and you should say the statement is true or false. Okay, nodi final effort estimate hang kalku martine anta statement kodidane avu. So now en martivi, the statement tells that it is that final effort estimate E is obtained by multiplying the initial estimate by the EAF. So this is a statement, please try to justify the statement if it is true or false. Okay, the answer is true. Obviously, yen martivi navilli final effort estimate bekandre nanage na yen martini initial estimate na yen martini EAF inda multiply madadage nange sigod eno final effort estimate. Hence the statement is correct. So there is no any wrong information in that particular statement. So that answer will be true. The answer is A. So these are some references which I used for preparing this particular slide. Thank you, one and all.